ಬಟ್ ಒಂದು ನೀವು ಆಗ್ಲೇ ಹೇಳಿ, ಕಳೆದ ಬಾರಿ ನಮ್ದು 5 MLAಗಳಿದ್ವಿ ಬಿ ಜೆ ಪಿಯಿಂದ, ಪೂರ್ಣಿಮಾ ಶ್ರೀನಿವಾಸ್, ತಿಪ್ಪಾರೆಡ್ಡಿ ಅವರು, ನಿಮ್ಮ ತಂದೆ ಗುಳಿಹಟ್ಟಿ ಶೇಖರ್, ಸೊ ಹಿಂಗೆಲ್ಲ ಮೊಳಕಾಲ್ಮೂರು ರಾಮುಲು ಎಲ್ಲ ಇದ್ರು. ಇವತ್ತು ನಿಮ್ಮ ತಂದೆ ಒಬ್ಬರೇ MLA, ಕಾಂಗ್ರೆಸ್ ಅವ್ರು ಗ್ಯಾರಂಟಿಗಳನ್ನ ಕೊಟ್ಬಿಟ್ಟವ್ರೆ. ಸೊ ಮತ್ತೆ ಆ ಜನಗಳು ಗ್ಯಾರಂಟಿ ಇಸ್ಕೊಂಡವರು, ಒಪ್ಪಿಗೆ ಆದವರು, ಅವ್ರ ಸಂಖ್ಯೆ ಜಾಸ್ತಿ ಆಗಿ ನೀವು ಟಫ್ ಕಾಂಪಿಟೇಷನ್ ಆಗುತ್ತೆ ಅಂತ ಅನಿಸಿಲ್ವಾ ಸರ್? ಗ್ಯಾರಂಟಿದು ಒನ್ ಟೈಮ್ ಸ್ಕ್ರಾಚ್ ಕಾರ್ಡ್ ಸರ್, ಅದು ಅದು ಸ್ಕ್ರಾಚ್ ಸ್ಕ್ರಾಚ್ ಓಪನ್ ಆಯಿತು, ಕಾಂಗ್ರೆಸ್ 136 ಬಂತು ಸರ್, ಅದು ಮುಗಿದೋಯ್ತು. ಸರ್ ಜನ ನಿಮ್ಗೆ ಯಾವತ್ತು ಕೇಳಿ ಸರ್ ಬೆಳಗ್ಗೆ ಊಟ ಹಾಕಿದ್ದೀನಿ ಅಂತೇಳಿ 2 ದಿನ ಕೆಲಸ ಮಾಡಲ್ಲ ಸರ್. ಅವತ್ತಿಂದ ಅವತ್ತಷ್ಟೇ ಸರ್. ನಾವು ಇವತ್ತು ಸರ್ ಸದೃಢ ಭಾರತ ಕೊಟ್ಟಿದ್ದೀವಿ ಸರ್. ಎಲ್ಲೂ ಒಂದು ಪಿನ್ ಪಾಯಿಂಟ್ ಸಮೇತ ಉಗ್ರ ಚಟುವಟಿಕೆಗೆ ಅವಕಾಶ ಕೊಟ್ಟಿಲ್ಲ ಸರ್. ಎಲ್ಲಿ ಒಂದು ಸ್ವಲ್ಪ ಸಮೇತ ನಾವು ಭ್ರಷ್ಟಾಚಾರಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ ನಮ್ಮ ಕೇಂದ್ರದಲ್ಲಿ ಸರ್. ಮತ್ತೆ ನಾವು ಎಲ್ಲೊಂದು ಕಡೆ ಸಮೇತ ಅಸಹಿಷ್ಣುತೆ ವಾತಾವರಣ ನಿರ್ಮಾಣ ಮಾಡೋಕೆ ಅವಕಾಶ ಕೊಟ್ಟಿಲ್ಲ ಸರ್. ಮೋದಿ ಸರ್ಕಾರದ ಗ್ಯಾರಂಟಿ ಒಂದೇ ಸರ್, ಮೋದಿಯೇ ತೋ ಮುಂಕಿನಿ, ಮೋದಿ ಇದ್ರೆ ಎಲ್ಲ ಸಾಧ್ಯ ಸರ್. ಇದೇ ನಮ್ಮ ಅಸ್ತ್ರನೇ ಇದೆ ಸರ್. ನಾವು ಯಜಮಾನರು ತೋರಿಸ್ತಾ ಇದ್ದೀವಿ, ಅವ್ರ ನೆರಳಲ್ಲಿ ನಾವು ಎಲೆಕ್ಷನ್ ಮಾಡ್ತಾ ಇದ್ದೀವಿ, ಅವ್ರು ಹೇಳಿಕೊಟ್ಟ ದಾರಿಯಲ್ಲಿ ನಾವು ಹೋಗ್ತಾ ಇದ್ದೀವಿ, ವಿಜಯ ಸಾಧಿಸ್ತಾ ಇದ್ದೀವಿ, ಅವ್ರ ಹೆಸರು ಉಳಿಸ್ತಾ ಇದ್ದೀವಿ. ಎಸ್, ಅಂತಿಮವಾಗಿ ನೀವು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಜನರಿಗೆ ಏನು ಅಪೀಲ್ ಮಾಡ್ತೀರಿ ಸರ್? ಏನಿಲ್ಲ ಸರ್, ಚಿತ್ರದುರ್ಗ ಲೋಕಸಭಾ ಜನತೆ ಭಾಳ ಪ್ರಬುದ್ಧರಿದ್ದಾರೆ, ವಿಚಾರವಂತರಿದ್ದಾರೆ, ಅವ್ರ ಆಯ್ಕೆ ಬಲಿಷ್ಠವಾಗಿರುತ್ತೆ, ದೃಢವಾಗಿರುತ್ತೆ ಅಂತ ನಾನು ನಂಬ್ತೀನಿ. ಯಾರನ್ನೇ ಆಯ್ಕೆ ಮಾಡಿ ಸರ್, ನಮಗೋಸ್ಕರ ಕೆಲಸ ಮಾಡೋರು, ನಮ್ಮ ಮಾತು ಕೇಳೋರು ಅಂತ ನಾವು ಆಯ್ಕೆ ಮಾಡ್ಕೋಬೇಕು. ನಮ್ಮ ಮಾತು ನಮ್ಮ ಮಾತಿಗೆ ಆಸ್ಪದ ಇಲ್ಲ, ನಮ್ಮ ಮಾತನ್ನ ಕೇಳಿಸ್ಕೊಳ ಅಂತ ವ್ಯಕ್ತಿ ಸಿಗ್ಲಿಲ್ಲ ಅಂದ್ರೆ ನಾವು ರಾಜಕಾರಣ ಮಾಡಿ ಇರೋಪೇನೆ ಸರ್? ಓಟ್ ಹಾಕಿ ಏನು ಉಪಯೋಗ? ಆಮೇಲೆ ಸರ್, ಇವತ್ತು ಚಿತ್ರದುರ್ಗ ಯಾವ ಪರಿಸ್ಥಿತಿಗೆ ಹೋಗಿದ್ದೀನಿ ಸರ್, ಕರ್ನಾಟಕದಲ್ಲಿ ಮೋಸ್ಟ್ ಅಂಡರ್ ರೇಟೆಡ್ ಡಿಸ್ಟ್ರಿಕ್ಟ್ ಅಂತ ಯಾವ್ದಾರು ಇದ್ರೆ ಇದು ಚಿತ್ರದುರ್ಗ ಸರ್. ನೀವೊಂದು ಮಾತು ಹೇಳಿದ್ರಿ, ಅತ್ಲ ಕಡೆ ದಾವಣಗೆರೆ, ಇತ್ಲ ಕಡೆ ಶಿವಮೊಗ್ಗ, ಈ ಕಡೆ ತುಮಕೂರು, ಅದರ ಮಧ್ಯೆ ಇರತಕ್ಕಂಥ ಜಿಲ್ಲೆ ಚಿತ್ರದುರ್ಗ ಸರ್. ನಾನೊಂದು ಒಂದೇ ಸಣ್ಣದೊಂದು ಬ್ರೀಫ್ ಆಗಿ ಪ್ಲೀಸ್ ಸರ್, ಕರ್ನಾಟಕ ಮ್ಯಾಪ್ ನೀವು ತಗೊಳ್ಳಿ ಸರ್. ಸ್ಟಾರ್ಟ್ ಫ್ರಮ್ ಬೀದರ್ ಸರ್, ಬೀದರಿಂದ ಸ್ಟಾರ್ಟ್ ಮಾಡ ಸರ್. ಬೀದರ್ಗೆ ಕೃಷ್ಣ ಇದೆ ಸರ್, ಇಂಡಸ್ಟ್ರೀಸ್ ಇದೆ ಸರ್, ಅಲ್ಲಿ ನೀರಾವರಿ ಇದೆ ಸರ್, ಮೆಡಿಕಲ್ ಕಾಲೇಜ್ಗಳಿದಾವೆ ಸರ್, ಇಂಜಿನಿಯರಿಂಗ್ ಕಾಲೇಜ್ಗಳಿದಾವೆ ಸರ್. ನೀವು ಪಕ್ಕದ ಬಾಗಲಕೋಟೆಗೆ ಬನ್ನಿ ಸರ್, ಅಗೇನ್ ಕೃಷ್ಣ ಇದೆ, ಶುಗರ್ ಫ್ಯಾಕ್ಟ್ರಿಗಳಿದ್ದಾವೆ, ಇಂಡಸ್ಟ್ರಿಗಳಿದ್ದಾವೆ ಸರ್, ನೀರಾವರಿ ಬಲಿಷ್ಠವಾಗಿದೆ ಸರ್. ನೀವು ಹಂಗೆ ಪಕ್ಕದ ಬೆಳಗಾಂ ಬನ್ನಿ ಸರ್, ಬೆಳಗಾಂ ಎಷ್ಟು ದೊಡ್ಡ ಮಟ್ಟದಲ್ಲಿ ಇವತ್ತು ಬೆಳೆದಿದೆ ಅಂತ ನಿಮಗೆ ಗೊತ್ತಾ ಸರ್? ಅದರ ಇಂಡಸ್ಟ್ರೀಸ್ ಆಗ್ಬೋದು, ದೊಡ್ಡ ದೊಡ್ಡ ಕಂಪ್ನಿ, ಟಾಟಾ ಅಂತ ಕಂಪ್ನಿ, ವೋಲ್ವೋ ಅಂತ ಕಂಪ್ನಿಗಳು ಸಮೇತ ಅಲ್ಲಿದ್ದಾವೆ ಸರ್. ಅದ್ರ ಕೆಳಗಡೆ ಹುಬ್ಳಿಗೆ ಬನ್ನಿ ಸರ್, ಹುಬ್ಳಿ ಧಾರವಾಡ ಎರಡು ಜಿಲ್ಲೆ, ಇವತ್ತು ಕರ್ನಾಟಕದಲ್ಲಿ ಬೆಂಗಳೂರು ಬಿಟ್ಟರೆ ನೆಕ್ಸ್ಟು ರಾಜಧಾನಿಗೆ ಯೋಗ್ಯವಾದಂಥ ಸ್ಥಳ ಆಗಿ ನಿರ್ಮಾಣ ಆಗಿದೆ ಸರ್. ಹೈಕೋರ್ಟ್ಗಳಾಗಿದೆ, ಇಂಡಸ್ಟ್ರಿಗಳಾಗಿದೆ, ಇಂಜಿನಿಯರಿಂಗ್ ಕಾಲೇಜ್ಗಳು, ಮೆಡಿಕಲ್ ಕಾಲೇಜ್ಗಳು, ನೀರಾವರಿ, ಎವ್ರಿಥಿಂಗ್ ದೇ ಗಾಟ್ ಸರ್. ಪಕ್ಕದ ಕಾರವಾರಕ್ಕೆ ಬನ್ನಿ ಸರ್, ಪೋರ್ಟ್ ಇದೆ ಸರ್, ಅಲ್ಲೂ ಬಿಸ್ನೆಸ್ ಮಾಡೋಕ್ಕೆ ಸ್ಕೋಪ್ ಇದೆ ಸರ್, ನೀರಾವರಿ ಇದೆ ಸರ್. ಪಕ್ಕದ ದಕ್ಷಿಣ ಕನ್ನಡಕ್ಕೆ ಬನ್ನಿ ಸರ್, ನೀವು ಅಲ್ಲಿ ಪೋರ್ಟ್ ಇದೆ ಸರ್, ಮಂಗಳೂರಾಗಲಿ ಉಡುಪಿ ಆಗಲಿ, ಈ ಬೆಲ್ಟ್ ಕರಾವಳಿ ಭಾಗ ಪೂರ್ತಿ ನಿಮಗೆ ನೀರಾವರಿ ಚೆನ್ನಾಗಿದೆ ಸರ್, ಒಳ್ಳೆ ಸಮುದ್ರಗಳಿದೆ, ಪ್ರವಾಸಿ ತಾಣಗಳಿದೆ, ದುಡಿಮೆ ಮಾಡೋದಕ್ಕೆ ಜನಕ್ಕೆ ಏನೋ ಒಂದು ಅವಕಾಶ ಇದೆ ಸರ್. ನೀವು ಹಂಗೆ ಪಕ್ಕದ ಶಿವಮೊಗ್ಗಕ್ಕೆ ಬನ್ನಿ ಸರ್, ಕೆಳಗಡೆ ಶಿವಮೊಗ್ಗ ಮಲೆನಾಡು ಸರ್, ಎಲ್ಲಿ ನೋಡಿದ್ರು ಅಡಿಕೆ ವಹಿವಾಟು ಜೋರ ನಡೀತದೆ ಸರ್, ವ್ಯಾಪಾರ ಚೆನ್ನಾಗಿದೆ, ಅಗ್ರಿಕಲ್ಚರ್ ಚೆನ್ನಾಗಿದೆ, ಒಳ್ಳೆ ಇಂಜಿನಿಯರಿಂಗ್ ಕಾಲೇಜ್ ಇದೆ, ಮೆಡಿಕಲ್ ಕಾಲೇಜ್ಗಳಿದ್ದಾವೆ, ಚೆನ್ನಾಗಿ ಎಸ್ಟಾಬ್ಲಿಷ್ ಆಗಿದೆ, ಸ್ಮಾರ್ಟ್ ಸಿಟಿ ಆಗಿದೆ ಸರ್ ನಮ್ಮ ರಾಘವೇಂದ್ರ ಅಂತ ಕೈಯಲ್ಲಿ. ನೀವು ಪಕ್ಕದ ಚಿಕ್ಕಮಗಳೂರಿಗೆ ಬನ್ನಿ ಸರ್, ಅದು ಮಲೆನಾಡು ಸರ್, ಪ್ರವಾಸೋದ್ಯಮ ಎಷ್ಟು ದೊಡ್ಡ ಮಟ್ಟದಲ್ಲಿ ನಡೀತದೆ ಅಂತ ನಿಮ್ಗೆ ಗೊತ್ತು ಸರ್. ನೀರಾವರಿ ಇದೆ, ನೀರಿದೆ, ಇಂಡಸ್ಟ್ರಿಗಳಿದ್ದಾವೆ, ಈ ಲೈಫ್ ಲೈನ್ ಅಂತ ಇಂಡಸ್ಟ್ರಿ, ಸುಮಾರು ಇಂಡಸ್ಟ್ರಿಗಳು ಅಲ್ಲಿದೆ ಸರ್. ನೀವು ಪಕ್ಕದ ಹಾಸನಿಗೆ ಬನ್ನಿ ಸರ್, ಹಾಸನ ನೀರಾವರಿ ಇದೆ ಸರ್, ಎಷ್ಟು ಚೆನ್ನಾಗಿ ನಮ್ಮ ಯಡಿಯೂರಪ್ಪ ದೇವೇಗೌಡ ಸಾಹೇಬರು ಅಂತವ್ರು ಕೃಪೆಯಿಂದ ಎಷ್ಟು ಚೆನ್ನಾಗಿ ಬೆಳೆದಿದೆ ಸರ್. ನೀವು ಪಕ್ಕದ ಇದಕ್ಕೆ ಬನ್ನಿ ಸರ್, ಎಂಥದ್ದು ತುಮಕೂರಿಗೆ ಬನ್ನಿ ಸರ್, ಕೆಳಗಡೆ ಇಲ್ಲಿ ಡೌನ್ ಹಂಗೆ ತುಮಕೂರಿಗೆ ಬನ್ನಿ ಸರ್, ತುಮಕೂರು ಎಷ್ಟು ಚೆನ್ನಾಗಿ ಬೆಳೆದಿದೆ ಸರ್. ಬೆಂಗಳೂರಿಗೆ ಅಟ್ಯಾಚ್ ಆಗಿದೆ, ತುಮಕೂರು ಬೆಂಗಳೂರು ವ್ಯತ್ಯಾಸನೇ ಇಲ್ದಂಗೆ ಬೆಳೆದಿದೆ. ಇಂಡಸ್ಟ್ರಿಗಳಿರ್ಬೋದು, ಕೈಗಾರಿಕೆ ಏರಿಯಾಗಳಿರ್ಬೋದು, ವಸಂತ ನರಸಾಪುರ, ಈ ಎಷ್ಟು ಇಂಡಸ್ಟ್ರಿಗಳು ಬಂದಿದೆ ಸರ್. ಬೆಂಗಳೂರು ಬಗ್ಗೆ ನಾವು ಮಾತಾಡಂಗೆ ಇಲ್ಲ ಸರ್. ಇಲ್ಲಿ ಯಾವನ್ ಬಂದರೂ ಒಂದು ರೂಪಾಯಿ ಹೆಂಗೋ ದುಡ್ಡು ಮಾಡ್ಕೊಂಡು ಬದುಕ್ತಾನೆ ಸರ್ ಅಲ್ವಾ ಸರ್? ಯಾರೇ ಬಂದರೂ ಬದುಕ್ತಾರೆ. ನೀವು ಪಕ್ಕದ ಮೈಸೂರಿಗೆ ಹೋಗಿ ಸರ್, ಅಗೇನ್ ಪ್ರವಾಸೋದ್ಯಮ ಸರ್, ವರ್ಲ್ಡ್ ಟೂರಿಸಮ್ ಹೆರಿಟೇಜ್ ಸೆಂಟ್ರ್ ಸರ್,
ನಿಮ್ಗೆ ಅದು ಅಲ್ಲಿ ದುಡಿಮೆ ಇಂಡಸ್ಟ್ರಿಗಳಿರ್ಬೋದು, ನೀರಾವರಿ ಇರ್ಬೋದು, ಅಲ್ಲಿ ಏನು ಕೊರತೆ ಇಲ್ಲ ಸರ್. ನೀವು ಹಂಗೆ ಪಕ್ಕದ ಚಿಕ್ಕಬಳ್ಳಾಪುರ ಬನ್ನಿ ಸರ್, ಈ ನಮ್ಮ ಚಿಕ್ಕಬಳ್ಳಾಪುರ ನಮಗೆ ಬಿ ಜೆ ಪಿ ಸರ್ಕಾರ ಅವಧಿಯಲ್ಲಿ ಎಷ್ಟು ಚೆನ್ನಾಗಿ ಡೆವಲಪ್ ಆಗಿದೆ ಸರ್. ಅಲ್ಲೂ ಇವಾಗ ನೀರಾವರಿಗೆ ಏನು ಸಮಸ್ಯೆ ಇಲ್ಲ ಸರ್, ವಾಟರ್ ಪೈಪ್ ಲೈನ್ ಎಲ್ಲ ಮಾಡ್ತಿದೆ ಸರ್, ಮತ್ತು ಮೆಡಿಕಲ್ ಕಾಲೇಜ್ಗಳಿದ್ದಾವೆ ಅಲ್ಲಿ. ಚಿಕ್ಕಬಳ್ಳಾಪುರ ಇಲ್ಲಿ ಮೇನ್ ಬಿಸ್ನೆಸ್ಸೇ ಹೂವು ಸರ್. ಬೆಂಗಳೂರು ದಿವಸ ಎಷ್ಟು ಮಾರ್ಕೆಟಿಗೆ ಎಷ್ಟು ಹತ್ರ ಸರ್, ಎಷ್ಟು ಬರುತ್ತೆ ಸರ್. ಹಿಂದ್ಗಡೆ ಕೋಲಾರಕ್ಕೆ ಹೋಗಿ ಸರ್, ನೀವು ಟೊಮ್ಯಾಟೊ ಇರ್ಬೋದು, ತರಕಾರಿ ಇರ್ಬೋದು, ವಿಚಿತ್ರ ವ್ಯಾಪಾರ ಸರ್, ಹಾಲು ಇರ್ಬೋದು. ಇಲ್ಲಿ ಏನು ಬೆಳೆದ್ರು ದುಡಿಮೆ ಮಾಡ್ಕೊಂಡು ರೈತ ಬಲಿಷ್ಠವಾಗಿ ಬದುಕ್ತಿದ್ದಾನೆ ಸರ್. ನೀವು ಹಂಗೆ ಕೆಳಗಡೆ ದೊಡ್ಡಬಳ್ಳಾಪುರ ಬನ್ನಿ ಸರ್, ಅಟ್ಯಾಚ್ಡ್ ಟು ಬೆಂಗಳೂರು ಸರ್, ಏನು ತೊಂದರೆ ಇಲ್ಲ ಸರ್. ನೀವು ಹಿಂಗೆ ಹಂಗೆ ಕೆಳಗೆ ಬಳ್ಳಾರಿಗೆ ಹೋಗಿ ಸರ್, ಬಳ್ಳಾರಿಯಲ್ಲಿ ನಮಗೆ 370 ಜೆ ಅಲ್ಲ ಸರ್, 370 ಜೆ ಕೊಟ್ಟಿದ್ದಾರೆ ಸರ್. ಅಲ್ಲಿ ಮೈನ್ಸ್ ಇದೆ ಸರ್, ತುಂಗಭದ್ರಾ ಹರಿತಿದೆ, ಇಂಡಸ್ಟ್ರಿಗಳು, ಸ್ಟೀಲ್ ಫ್ಯಾಕ್ಟ್ರಿಗಳಿದ್ದಾವೆ, ಮೈನಿಂಗ್ ಓರ್ ಫ್ಯಾಕ್ಟ್ರಿಗಳಿದಾವೆ ಸರ್. ಯಾರಿಗೂ ಬಳ್ಳಾರಿಯಲ್ಲಿ ಕೆಲಸ ಇಲ್ಲ ಸರ್. ಹಂಗೆ ಅದು ಅಟ್ಯಾಚ್ ವಿತ್ ರಾಯಚೂರು ಸರ್, ಅಗೇನ್ ಮೈನಿಂಗ್ ಏರಿಯಾ, ಅಲ್ಲಿ ಎಲ್ಲ ಬದುಕ್ತಿದ್ದಾರೆ ಸರ್, ಎಲ್ಲ ಚೆನ್ನಾಗಿದ್ದಾರೆ ಸರ್. ಗುಲ್ಬರ್ಗ ಹೋಗಿ ಸರ್, ಬಿಗ್ ಬಿಗ್ ಯೂನಿವರ್ಸಿಟಿ ಇಸ್ ವೆರಿ ನಿಯರ್ ಟು ಹೈದರಾಬಾದ್, ಒಳ್ಳೆ ಸ್ಕೋಪ್ ಆಫ್ ಲೈಫ್ ಸ್ಟೈಲ್ ಇದೆ ಸರ್, ಯಾರು ಬೇಕಾದ್ರೂ ಬದುಕ್ಬೋದು ಸರ್. ನೀವು ಇವಾಗ ಎಲ್ಲ ಮುಗಿಸ್ಕೊಂಡು ಚಿತ್ರದುರ್ಗಕ್ಕೆ ಬನ್ನಿ ಸರ್, ಇಲ್ಲಿ ಏನೇ ಸರ್, ಒಂದು ನೀರಿಲ್ಲ ಸರ್, ಒಂದು ರೈಲ್ ಇಲ್ಲ ಸರ್, ಒಂದು ಫ್ಯಾಕ್ಟ್ರಿ ಇಲ್ಲ ಸರ್, ಒಂದು ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಒಳ್ಳೇದಿಲ್ಲ ಸರ್ಕಾರಿ ಇವಾಗ ಆಗಿದೆ ಸರ್, ಹೊಸ್ದಾಗ ಆಗಿದೆ. ಒಂದು ಮೆಡಿಕಲ್ ಕಾಲೇಜ್ ಮೊನ್ನೆ ಸ್ಟಾರ್ಟ್ ಮಾಡಿದೆ ಸರ್, ಅದು ಕಿತ್ತಾಡ್ ಕಿತ್ತಾರ್ ಮಾಡಿದ್ವಿ. ಯಾರು ಒಬ್ಬ ಡಿಗ್ರಿ ಓದಿರೋ ಹುಡುಗ ಇಲ್ಲಿ ನಾನು ನಿಂತ್ಕೊಂತೀನಿ ಅನ್ನೋ ಶಕ್ತಿ ಐತೇನೆ ಸರ್ ಇವ್ರಿಗೆ? ಓಲಿ ಕನಿಷ್ಠ ಪಕ್ಷ ನಮ್ಗೆ ಯಾವುದೋ ಬಳ್ಳಾರಿಗೆ ಅಂತ ಕೊಟ್ರಿ 370 ಜೆ, ನಮ್ಗೆ ಯಾಕೆ ಸರ್ ಬಿಟ್ರಿ? ಏನಿದೆ ಸರ್ ಇವ್ರಿಗೆ ಹೇಳಿ ಸರ್? ಅವಕಾಶ ಆಗ್ಬೇಕಾಗಿತ್ತು ದುರ್ಗಕ್ಕೆ. ಮೋಸ್ಟ್ ಅಂಡರ್ ರೇಟೆಡ್ ಡಿಸ್ಟ್ರಿಕ್ಟ್ ಇನ್ ಕರ್ನಾಟಕ ಹಿಸ್ಟ್ರಿ ಅಂದ್ರೆ ತಪ್ಪಲ್ಲ ಸರ್. ಕಡೆಗಣಿಸಿರುವಂತ ಜಿಲ್ಲೆ ಯಾವ್ದಾರ ಇದ್ರೆ ಸರ್ ಕರ್ನಾಟಕದಲ್ಲಿ, ಚಿತ್ರದುರ್ಗ ಸರ್. ಅದು ಯಾವುದೇ ರಾಷ್ಟ್ರೀಯ ಪಕ್ಷ, ಯಾವುದೇ ಪಕ್ಷ ಆಗಿರ್ಬೋದು ಸರ್, ಇರೆಸ್ಪೆಕ್ಟಿವ್ ಆಫ್ ಪಾರ್ಟಿ. ಇದು ನಾನು ಇಷ್ಟೆಲ್ಲ ಹೇಳ್ತಿರೋ ಸರ್ ಒಬ್ಬ ಚಿತ್ರದುರ್ಗ ಸಿಟಿಸನ್ ಆಗಿ, ಚಿತ್ರದುರ್ಗ ವೋಟರ್ ಆಗಿ. ನಮ್ಮ ತಂದೆ ಒಬ್ರು ಪೊಲಿಟಿಕಲ್ ಲೀಡರೇ, ಒಬ್ರು ಎಮ್ ಎಲ್ ಎ ಆಗಿದ್ದಾರೆ. ನಾನೆಲ್ಲ ನಾನು ಹೇಳ್ತಿದ್ದೇನೆ ಸರ್, ಅವರು ನಮ್ಮ ತಂದೆ ಒಂದು ತಾಲೂಕಿಗೆ ಸೀಮಿತ ಸರ್. ಈಗ ಅವ್ರ ತಾಲೂಕಿಗೆ ಹೊಳಲ್ಕೆರೆ ಜನ ಕೆಲಸ ಮಾಡ್ತಾರೆ, ಒಂದ್ ತಾಲೂಕಿಗೆ ಸೀಮಿತ. ನಾನು ಹೇಳ್ತಿರೋದು ಸರ್, ಸರ್ಕಾರಗಳು ಯಾವುದೇ ಸರ್ಕಾರ ಬಂದ್ರು ಸರ್, ನಮ್ಮ ಸರ್ಕಾರ ಬೈತಿಲ್ಲ, ಇನ್ನೊಂದು ಸರ್ಕಾರಕ್ಕೆ ಬೈತಿಲ್ಲ ಸರ್. ಬದ್ಧತೆ ಬೇಕಲ್ಲ ಸರ್. ಶುಡ್ ಬಿ ಇಂಟೆನ್ಸ್ ಟು ಗೆಟ್ ಅವರ್ ಡಿಸ್ಟ್ರಿಕ್ಟ್ ಇನ್ ಅಪ್ ಫ್ರಂಟ್. ನಮ್ಮ ಜಿಲ್ಲೆನ ನಾವು ತಗೊಂಬರ್ಬೇಕನ್ನೋ ಬದ್ಧತೆ ನಮ್ಗೆ ಇರ್ಬೇಕಲ್ಲ ಸರ್. ಯಾರಿಗೆ ಬೇಕು ಸರ್ ಇದು? ಸರ್, ರಘುಚಂದನ್ ಸಫಿಸ್ಟಿಕೇಟೆಡ್ ಲೈಫ್ ಸ್ಟೈಲ್ ಲೀಡ್ ಮಾಡ್ತಿದ್ದ ಸರ್. ರಘುಚಂದನ್ ಸಾಹುಕಾರರು ಸರ್, ಶ್ರೀಮಂತ. ರಘುಚಂದನ್ 300 ಕೋಟಿ ಕಾರ ಓಡಾಡ್ತಾರೆ. ರಘುಚಂದನ್ ಒಳ್ಳೆ ವಿದ್ಯಾಸಂಸ್ಥೆಗಳು ಇಟ್ಕೊಂಡಿದ್ದಾರೆ, ಕ್ರೆಷರ್ಗಳು ಇಟ್ಕೊಂಡಿದ್ದಾರೆ. ಅವ್ರ ಅಪ್ಪ ಶ್ರೀಮಂತರು ಸರ್. ರಘುಚಂದನ್ ಚೆನ್ನಾಗಿದ್ದಾರೆ ಸರ್. ರಘುಚಂದನ್ ಒಬ್ಬನೇ ಚೆನ್ನಾಗಿದ್ರೆ ಸಾಕು ಸರ್? ನನ್ನಂತರ ಒಂದು ಜಿಲ್ಲೆಯಲ್ಲಿ ಒಂದು 15-20 ಜನ ಇರ್ಬೋದು ಸರ್. ನಾವು 15-20 ಜನ ಚೆನ್ನಾಗಿದ್ರೆ ಸಾಕು ಸರ್. ಸರಿ, ನಾವೇನಾದ್ರು ಮಾಡಬೇಕು ಅಂದ್ರೆ ಸರ್, ಅಗೇನ್ ಇಟ್ ವಿಲ್ ಕಮ್ ಟು ದ ಮ್ಯಾಟರ್ ಆಫ್ ನೆಪೋಟಿಸಮ್. ಅವ್ರ ಅಪ್ಪ ಮಾಡಿದಾನೆ, ಇವಾಗ ಇವ್ರು ಬಂದ ಸರ್. ಆಯ್ತು, ನೀವ್ಯಾರು ಮಾಡ್ರಿ, ನಾವು ಮಾಡಲ್ಲ, ನಮ್ಗೆ ಬೇಡ ರಚಕಣ. ನೀವ್ಯಾರು ಮಾಡ್ರಿ, ಆ ಬದ್ಧತೆ ತೋರಿಸ್ರಿ. ಆ ಬದ್ಧತೆ ತೋರ್ಸಕ್ ಬಂದ ತಕ್ಷಣ ಜಾತಿ ಏನು ಸರ್, ಜಾತಿ ಅಂತ ಬಂದ ತಕ್ಷಣ ಒಳಗಡೆ ಅಲ್ಲ, ಅದು ಆದ್ರೂ ಅದರಿಂದ ಬರುವಂತ ನಾಯಕರು, ಅವ್ರವ್ರ ಪದ್ಧತಿ ವ್ಯವಸ್ಥೆ ಇದೆಲ್ಲ ಮಾತಾಡಕ್ ಹೋದ್ರೆ ರಘುಚಂದನ್ ನಿಷ್ಠುರವಾದಿ, ನೇರವಾದಿ, ನಾವು ಕೆಟ್ಟರಾಗ್ತೀವಿ ಸರ್. ಒಳಗಡೆ ಎಲ್ಲ ಕುದಿತಿತ್ತ? ಅಲ್ಲ, 100% ಸರ್. ಈಗ ನೋವು ಇದೆ, ಬೇಸರ ಇದೆ ನಿಮ್ಗೆ? ತುಂಬಾ ಸರ್, ತುಂಬಾ ಇದೆ. ಇವಾಗ ನಾವ್ ಹೆಂಗಾಗ್ಬಿಡಿದ್ವಿ ಅಂದ್ರೆ ಸರ್, ಈ ಸಮುದ್ರದ ಅಲೆ ಆಗ್ಬಿಡಿದ್ವಿ ಸರ್. ನಮ್ಮ ಬಗ್ಗೆ ಊರ್ ಚೀ ಅನ್ಲಿ ತೂ ಅನ್ಲಿ, ಸುಮ್ಮನೆ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇದೀವಿ ಸರ್. ಈಗ ಒಂದು ಸಮುದ್ರದ ಅಲೆಯಲ್ಲಿ ಒಬ್ಬ ಹುಡುಗ ಕೂತಿದ್ನಂತೆ ಸರ್. ಆ ಹುಡುಗನ ಚಪ್ಪಲಿ ಆ ಸಮುದ್ರದ ಅಲೆ ಎಳ್ಕೊಂಡೋಯ್ತಂತೆ. ಆ ಹುಡುಗ ದಡೆ ಮೇಲೆ ಬರದಂತೆ, ಈ ಸಮುದ್ರ ಕಳ್ಳ ಅಂತ. ಏನ್ ಸರ್, ಬರ್ಲಿಲ್ಲಂತೆ. ಅದೇ ಒಬ್ಬ ಮೀನುಗಾರ ಸರ್, ಸಮುದ್ರದಲ್ಲಿ ಹೋಗಿ ಮೀನ್ ಹಿಡ್ಕೊಂಬಂದಂತೆ ಸರ್. ಆ ಮೀನುಗಾರ ಬಂದು ದಡೆ ಮೇಲೆ ಬರದಂತೆ ಸರ್, ಈ ಸಮುದ್ರ ನಮ್ಮ ನಾಯಕ, ನಮಗೆ ಅನ್ನ ಕೊಟ್ಟಿರೋ ಅನ್ನ ಕೊಟ್ಟಿರೋ ನಾಯಕ ಅಂತ ಬರೀತಾನೆ ಸರ್, ಬರ್ದಂತ ಸರ್. ಅದೇ ಒಬ್ಬ ಸಮುದ್ರದಲ್ಲಿ ಈಜಳಕ್ಕೆ ಹೋಗಿ ಮುಳುಗ್ ಸತ್ತನಂತ ಸರ್. ಆ ಈಜ ಸತ್ತಂತ ತಾಯಿ ಬರದ್ಲಂತ ಸರ್ ಸಮುದ್ರ ದಡದಲ್ಲಿ, ಈ ಸಮುದ್ರ ಒಂದು ಕೊಲೆಗಾರ ಅಂತ. ಏನು ಸರ್, ಅದೇ ಒಬ್ಬ ಯಾರೋ ಬಡವ ನಿರ್ಗತಿಕ ಭಿಕ್ಷೆ ಬಿಡ್ತಿದ್ದಂತ ಸಮುದ್ರ ದಡದಲ್ಲಿ, ಒಂದು ದೊಡ್ಡ ಮುಚ್ಚಿಕ್ತಂತ ಸರ್. ಅವನು ಬರ್ದಂತ ಸಮುದ್ರದಲ್ಲಿ, ಈ ಸಮುದ್ರ ಮಹಾದಾನಿ ಅಂತ. ಇದನ್ನೆಲ್ಲ ಕೇಳಿಸ್ಕೊಂಡು ಸಮುದ್ರ ನಕ್ಕಂಡಿತ್ತಂತ ಸರ್, ಸುಮ್ಮನೆ ನಕ್ಕಂಡ ಅದ್ರ ಕೆಲಸ ಅದು ಮಾಡ್ತಿತ್ತಂತೆ. ಯಾರು ಹೂ ಅನ್ಲಿ, ಚೀ ಅನ್ಲಿ, ತೂ ಅನ್ಲಿ, ನಮ್ಮ ಕೆಲಸ ಅಂತ ನಾವು ಮಾಡ್ಲೇಬೇಕಲ್ಲ ಸರ್. ವಾವ್, ನಮ್ಮ ಕೆಲಸ ನಾವು ಮಾಡ್ಲೇಬೇಕಲ್ಲ ಸರ್. ನಮ್ಮ ಡೆಫಿನೆಟ್ಲಿ ನಮ್ಮ ಡ್ಯೂಟಿ ನಾವು ಮಾಡ್ಲಿಲ್ಲ ಅಂದ್ರೆ, ಇವತ್ತು ನಾವು ರಾಜಕಾರಣ ಮಾಡಲಿ ಬಿಡಲಿ ಸರ್,
ಎಂಡ್ ಆಫ್ ದ ಡೇ ಆರ್ ವಿ ಡೂಯಿಂಗ್ ಅವರ್ ಡ್ಯೂಟಿ ಪ್ರಾಪರ್ಲಿ ಆರ್ ನಾಟ್. ನಾವು ಕ್ವಶನ್ ಮಾಡ್ತಿದ್ದೀವೋ ಮಾಡ್ತಿಲ್ಲ, ನಾವು ಕೇಳ್ತಿದ್ದೀವೋ ಕೇಳ್ತಿಲ್ಲ. ಇವತ್ತು ನಾನು ಹೇಳೋ ಮಾತು ನಮ್ಮ ಪಾರ್ಟಿಯವ್ರಿಗೂ ಒಂದು ಇಷ್ಟ ನೋವಾಗ್ಬೋದು ಸರ್, ನಮ್ಮ ಪಾರ್ಟಿ ನಾಯಕರಲ್ಲೂ ಸ್ವಲ್ಪ ಮುಜುಗರ ತರ್ಬೋದು ಸರ್ ಜಿಲ್ಲೆ ಮಟ್ಟದಲ್ಲಿ. ಆದರೆ ವಾಸ್ತವ ಅಲ್ವ ಸರ್, ನಾವು ಚೆನ್ನಾಗಿದ್ದೀವಿ ಸರ್, ನಾವು ಮೂರ ತುಂಟ್ತಾ ಇದ್ದೀವಿ. ಹಾಂ, ಕಟ್ಟ ಕಡೆ ವ್ಯಕ್ತಿ ನಮ್ಮ ಜಿಲ್ಲೆಯಲ್ಲಿ ಮೂರ ತುಂಟ್ತಿದ್ದಾನ? ನಾವು ಅದನ್ನೆಲ್ಲ ಮಾಡೋಕ್ಕಾಗೋದಿಲ್ಲ ಸರ್, ಸರ್ಕಾರಗಳೇ ಮಾಡಬೇಕು. ಅದರ ಒಂದು ಅವಕಾಶ ಆಗಬೇಕು. ನನಗೆ ಆಗ್ಬೇಕಂತ ಹೇಳ್ತಿಲ್ಲ ಸರ್, ಯಾರಿಗೆ ಬದ್ಧತೆ ಇದೆ ಅವ್ರಿಗೆ ಕೊಡಿ ಟಿಕೆಟು, ಯಾರಿಗೆ ಬದ್ಧತೆ ಇದೆ ಅಂತ ಅವ್ರಿಗೆ ಕೆಲಸ ಮಾಡಿಸಿ. ಸರ್, ಬಡವನ ಕಷ್ಟ ಕೇಳೋಂಥ ನಾಯಕ ಇಲ್ಲ ಅಂದಮೇಲೆ ಪ್ರಜಾಪ್ರಭುತ್ವಕ್ಕೆ ಬೆಲೆ ಏನು ಬಂತು ಸರ್? ಅಟ್ಲೀಸ್ಟ್ ಅವ್ನು ಕಷ್ಟ ಕೇಳೋ ನಾಯಕರಿಲ್ಲ ಅಂದರೆ ನಮಗೆ, ನಾನು ನಮ್ಮ ಜಿಲ್ಲೆಯಲ್ಲಿ ಇಲ್ಲ ಅಂತ ಹೇಳ್ತಿಲ್ಲ ಸರ್, ಇದ್ದಾರೆ ನಮ್ಮ ಜಿಲ್ಲೆಯಲ್ಲಿ ನಾಲ್ಕೈದು ಜನ ಒಳ್ಳೊಳ್ಳೆ ಲೀಡರ್ಗಳಿದ್ದಾರೆ ಸರ್. ಮಾಲಿ ನಿಜಲಿಂಗಪ್ಪನ ಅಂತ ನಾಯಕರನ್ನ ಹುಟ್ಟಾಕಿರೋಂಥ ಜಿಲ್ಲೆ ಸರ್ ನಮ್ಮದು ಸರ್, ನಮ್ಮ ಜಿಲ್ಲೆ ಸಾಮಾನ್ಯ ಜಿಲ್ಲೆ ಅಲ್ಲ. ಅದು ಹೇಳ್ತೀನಲ್ಲ ಸರ್, ಮೋಸ್ಟ್ ಅಂಡರ್ ರೇಟೆಡ್ ಜಿಲ್ಲೆ, ಕಡಗು ಅತಿ ಹೆಚ್ಚು ಕಡಗಣನೆಗೆ ಒಳಗಾಗಿರೋಂಥ ಜಿಲ್ಲೆ ಸರ್. 2008-09 ಭದ್ರಾ ಮೇಲ್ದಂಡೆ ಯೋಜನೆಗೆ ಯಡಿಯೂರಪ್ಪನವರು ಶಿಲಾನ್ಯಾಸ ಮಾಡ್ತಾರೆ ಸರ್. ಇವತ್ತು 24 ಸರ್, ಇನ್ನೂ ಬಂದಿಲ್ಲ. ಯಾವಾಗೋ 13-14 ಅನ್ಸು ಸರ್, ಈ ತುಮಕೂರು 2012 ಈ ತುಮಕೂರು ದಾವಣಗೆರೆ ನೇರ ರೈಲ್ವೆ ಮಾಡ್ತಾರೆ ಸರ್. ಇವತ್ತು ಅಕ್ವಿಷನಲ್ಲಿ ನಾವು ನಿಂತೋಗಿದ್ದೀವಿ ಸರ್, ಟ್ರ್ಯಾಕ್ ಹಾಕೋದಿಲ್ಲ, ಅಕ್ವಿಷನೇ ಕರೆಕ್ಟಾಗಿ ಮಾಡ್ತೀವಿ, ನಾವಿನ್ನೂ ಪ್ರೊಸೆಸ್ ಮುಗಿಸಿಲ್ಲ ಸರ್. ಈ ರೀತಿ ಯೋಜನೆಗಳು ಸರ್ ನೋಡಿ ಸರ್, ಯಾರೋ ಒಬ್ಬ ಒಂದು 1/4 kg ನಮ್ಮಲ್ಲಿ ಶೇಂಗಾ ಬೆಳೆ ಭಾಳ, ಅವರೇ ಬೆಳೆ ಭಾಳ, ಅವರೇ ಕಾಳು ಬೆಳೀತಾರೆ, ಶೇಂಗಾ ಬೆಳೀತಾರೆ, ಟೊಮೆಟೊ ಬೆಳೀತಾರೆ, ಅವನು ಇಲ್ಲಿಂದ ಮಾರ್ಕೆಟ್ಗೆ ಹಾಕೊಂಡು ಹೋಗೋಷ್ಟೊತ್ತಿಗೆ ಅವನ 1/2 ಖರ್ಚು ಹೋಗ್ಬಿಡುತ್ತೆ ಸರ್, ಆಟೋ ಇನ್ನೊಂದು ಮತ್ತು ನೇರ ರೈಲ್ ಆಯ್ತು ಅನ್ಕೊಳ್ಳಿ ಸರ್. ಯಾರೋ ಒಂದು 10 kg 20 kg ಒಂದು 100 kg ಅವರೇ ಕಾಳು ಬೆಳೆದ ಸರ್, ಅವ್ನು ಬೆಳಿಗ್ಗೆ ಟ್ರೈನಲ್ಲಿ ಇಟ್ಕೊಂಡ್ರೆ ಸಾಯಂಕಾಲ 1 ಗಂಟೆ ಬೆಂಗಳೂರಿಗೆ ಬರ್ತಾನೆ, ಮಾರ್ಬಿಟ್ಟು ಸಾಯಂಕಾಲ ಆಚೆ ಬರ್ಬೋದಲ್ಲ ಸರ್. ಈ ಸಣ್ಣ ರೈತರ ಬಗ್ಗೆ ನಾವು ಯೋಚನೆ ಮಾಡಿದ್ರೆ ಸಣ್ಣ ಸಣ್ಣ ವಿಚಾರಗಳು ಸರ್, ಇವೆಲ್ಲ ಮೈನರ್ ಇಶ್ಯೂಸು. ಇದ್ರ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡಿದ್ರೆ ಏನಾರ ಮಾಡಿ ಚಿತ್ರದುರ್ಗನ ಅಪ್ಗ್ರೇಡ್ ಮಾಡ್ಬೋದಲ್ಲ ಸರ್. ಈ ಥಾಟು ನಮಗಿದೆ ಹೊರತು ಸರ್, ನಮಗೇನೋ ರಾಜಕೀಯವಾಗಿ ಏನೋ ಆಗಬೇಕು, ಏನೋ ನೋಡಬೇಕು ಅನ್ನೋದಿಲ್ಲ ಸರ್. ನಮ್ಮಪ್ಪ ಈ ಸರಿ ಎಂ ಎಲ್ ಎ ಸರ್, ನಾವು ನೋಡಿದ್ರೆ ಅಧಿಕಾರ ಅಲ್ಲ ಸರ್, ನಾವು ನೋಡಿದ್ರೆ ಸರ್ಕಾರ ಅಲ್ಲ, ನಾವು ನೋಡಿದ್ರೆ ವೈಭೋಗ ಅಲ್ಲ. ಅಧಿಕ ರಾಜಕಾರಣ ಅನ್ನೋದು ಸರ್ ಒಂಥರ ಅನ್ಪೇಯ್ಡ್ ಡ್ಯೂಟಿ. ಅದು ಮಾಡಬೇಕು ಅಂತ ಬಂದಾಗ ಅಗೇನ್ ಇಟ್ ವಿಲ್ ಕಮ್ ಟು ದ ಮ್ಯಾಟರ್ ಆಫ್ ನೆಪೋಟಿಸಮ್. ಈ ಪಕ್ಷದ ಬಗ್ಗೆ ಎಷ್ಟು ವಿಶ್ವಾಸ ಇದೆ ನಿಮಗೆ, ನನಗೊಂದು ಅವಕಾಶ ಆಗುತ್ತೆ ಅಂತ ಹೇಳೋದಾದರೆ? ಸರ್, ನನಗೆ ಈ ಸರಿ ಖಂಡಿತವಾಗಿ 100-10 ರೂಪಾಯಿಗೆ 9 ರೂಪಾಯಿ ನಂಬಿಕೆ ಇದೆ ಸರ್. ನಿಮ್ಮ ಲೆಕ್ಕಾಚಾರದಲ್ಲಿ ಹೇಳೋದು? ನನ್ನ ಲೆಕ್ಕಾಚಾರದಲ್ಲಿ 10 ರೂಪಾಯಿಗೆ 9 ರೂಪಾಯಿ ಲೆಕ್ಕ ಇದೆ ಸರ್. ಓಕೆ, 90% ನಿಮ್ಗೆ ಅವಕಾಶ ಆಗುತ್ತೆ, ಅವಕಾಶ ಆಗುತ್ತೆ, ಪಕ್ಷ ನಮ್ಮನ್ನು ಗುರುಸುತ್ತೆ ಅನ್ನೋ ನಂಬಿಕೆ ಇದೆ ಸರ್. ನೋಡ್ಬೇಕು ಸರ್, ಅಗೇನ್ ಇಟ್ಸ್ ಎ ಮ್ಯಾಟರ್ ಆಫ್ ಚಾಯ್ಸ್. ಎಸ್ ವೀಕ್ಷಕರೇ, ದೇಶ ವಿದೇಶ ಎಲ್ಲವನ್ನೂ ಕೂಡ ಸುತ್ತು ಬಂದು ಯಶಸ್ವಿ ಉದ್ಯಮಿಯಾಗಿ, ಇಲ್ಲ ನನ್ನ ಜನ ನಂತರ ಬದುಕಬೇಕು, ನನ್ನ ಚಿತ್ರದುರ್ಗದ ಜನ ಸ್ವಾಭಿಮಾನಿಗಳಾಗಿ ಬದುಕಬೇಕು, ನನ್ನ ಚಿತ್ರದುರ್ಗಕ್ಕೆ ಇವೆಲ್ಲವೂ ಬೇಕು, ಓಲೈಕೆ ಮಾಡೋದಾಗಿದ್ದರೆ ನಮ್ಮ ಪಾರ್ಟಿ ಸರಿ ಅವ್ರ ಪಾರ್ಟಿ ಸರಿ ಇಲ್ಲ ಅಂತ ಮಾತಾಡೋ ರಘುಚಂದನ್, ಇಲ್ಲ ದುರ್ಗದ ಪ್ರಜೆಯಾಗಿ ದುರ್ಗದ ಒಬ್ಬ ವ್ಯಕ್ತಿಯಾಗಿ ಮಾತಾಡ್ತಾ ಇದ್ದೀನಿ, ನನ್ನ ದುರ್ಗಕ್ಕೆ ಅನ್ಯಾಯ ಆಗಿದೆ, ನನ್ನ ದುರ್ಗಕ್ಕೆ ನ್ಯಾಯ ಕೊಡಬೇಕು, ಜೊತೆಗೆ ನನ್ನ ದುರ್ಗ ಬೆಳೀಬೇಕು, ನನ್ನ ದುರ್ಗ ಅಭಿವೃದ್ಧಿ ಆಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಆ ನೋವಿನಲ್ಲಿ ಆ ಬೇಸರದಲ್ಲಿ ಆ ಒಂದು ವ್ಯತ್ಯಯ ಇರುತ್ತಲ್ಲ, ನನ್ನ ಜಿಲ್ಲೆ ಹಿಂಗೆ ಹಿಂದುಳಿದ್ಬಿಟ್ಟಿದೆ, ನನ್ನ ಜಿಲ್ಲೆಯಲ್ಲಿ ಅವಕಾಶ ಆಗಿಲ್ಲ ಜನಕ್ಕೆ, ಆ ಎಲ್ಲವನ್ನೂ ಕೂಡ ಗಣನೆಗೆ ತೆಗೆದುಕೊಂಡು ರಘುಚಂದನ್ ಸ್ಪಷ್ಟವಾಗಿ ನೇರವಾಗಿ ಯಾವ ಮುಲಾಜಿಗೂ ಬೀಳದೆ, ಇದು ಹೇಳ್ಬಿಟ್ರೆ ಅದೇನಾಗ್ಬಿಡುತ್ತೋ ಅವರೇನು ಅನ್ಕೋತಾರೋ ಅಂತ ಯಾವುದೇ ಮುಲಾಜಿಗೂ ಬೀಳದೆ ಸ್ಪಷ್ಟವಾಗಿ ನನ್ನ ಚಿತ್ರದುರ್ಗ ಜನಕ್ಕೆ ಈ ಕೆಲಸ ಆಗಬೇಕು, ಈ ಕೆಲಸ ಮಾಡಿದ್ರೆ ನನ್ನ ದುರ್ಗದ ಜನ ಈ ಥರ ಬದುಕ್ತಾರೆ, ಇವೆಲ್ಲವೂ ಕೂಡ ಕೆಲಸ ಕಾರ್ಯ ಆಗಬೇಕು ಅಂತ ವಿಷನ್ ಇಟ್ಕೊಂಡು ನನ್ನ ದುರ್ಗ, ನನ್ನ ಕನಸಿನ ದುರ್ಗ, ನನ್ನ ಭವಿಷ್ಯದ ದುರ್ಗ ಅನ್ನೋ ದೃಷ್ಟಿಯಲ್ಲಿ ರಘುಚಂದನ್ ಮಾತಾಡಿದ್ರು. ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಸರ್. ಇನ್ನು ಏನಾರ ಹೇಳೋ ವಿಷಯ ಇದೆಯಾ ಅಂತಿಮವಾಗಿ ಜನಕ್ಕೆ, ಏನಾರ ಅಪೀಲ್ ಮಾಡ್ತೀರಾ ಸರ್? ಎಲ್ಲ ಯಂಗ್ಸ್ಟರ್ಸ್ಗೆ, ಎಲ್ಲ ಪ್ರಬುದ್ಧ ಚಿತ್ರದುರ್ಗ ನಾಗರಿಕರಿಗೆ ಒಂದೇ ವಿನಂತಿ ಸರ್. ನೀವು ಕೇಳ್ತಾ ಇರೋವಂಥ ಕರಪ್ಷನ್ ಫ್ರೀ ಸೊಸೈಟಿ ಆಗಿರ್ಬೋದು, ಪೊಲ್ಯೂಷನ್ ಫ್ರೀ ಎನ್ವಿರಾನ್ಮೆಂಟ್ ಆಗಿರ್ಬೋದು, ಎಲ್ಲ ಸಿಗಬೇಕು ಅಂದರೆ ಸರ್ ಚೇಂಜ್ ಶುಡ್ ಸ್ಟಾರ್ಟ್ ಫ್ರಮ್ ಅಸ್. ನಮ್ಮಿಂದ ಬದಲಾವಣೆ ಸ್ಟಾರ್ಟ್ ಆಗ್ಬೇಕು ಸರ್. ಆ ಬದಲಾವಣೆ ಯಾವತ್ತು ನಮ್ಮಿಂದ ಆಗುತ್ತೋ 100% ನಾವು ಒಳ್ಳೆ ನಾಯಕರನ್ನ ಒಳ್ಳೆ ಸಮಾಜ ನಿರ್ಮಾಣ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಯಾವುದೋ ಒಂದರಲ್ಲಿ ಕರಪ್ಷನ್ ಅಂದರೆ
ಯಾವ ರಾಜಕಾರಣದಲ್ಲಿ ಒಂದೇ ಇಲ್ಲ ಸರ್. ನಾವು ಕರೆಕ್ಟಾಗಿ ಟ್ಯಾಕ್ಸ್ ಕಟ್ಟೋದ್ರಲ್ಲಿ ಕರಪ್ಷನ್ ಇದೆ ಸರ್. ನಾವು ಕರೆಕ್ಟಾಗಿ ಲೈಫ್ ಸ್ಟೈಲ್ ಲೀಡ್ ಮಾಡೋದ್ರಲ್ಲೂ ಕರಪ್ಷನ್ ಇದೆ ಸರ್. ಎಲ್ಲದರಲ್ಲೂ ನಾವು ನಮ್ಮ ನಮ್ಮ ಪದ್ಧತಿಗಳನ್ನ ಬದಲು ಮಾಡ್ಕೊಂಡ್ರೆ ಸರ್ 100% ಚಿತ್ರದುರ್ಗ ಡೆವಲಪ್ ಆಗುತ್ತೆ ಸರ್. ಐ ವಿಶ್ ಚಿತ್ರದುರ್ಗ ಶುಡ್ ಬಿ ಒನ್ ಅಮಂಗ್ ದ ಟಾಪೆಸ್ಟ್ ಸಿಟೀಸ್ ಇನ್ ಕರ್ನಾಟಕ ಸರ್. ಅದೊಂದು ವಿಶ್ ಇದೆ ನನಗೆ. ಅದೆಲ್ಲದಕ್ಕೂ ಸಹಕಾರ ಎಲ್ಲ ಕೊಡ್ತಾರೆ ಅಂತೇಳಿ ನಾನು ಐ ಪ್ರೇ ಸರ್. ಥ್ಯಾಂಕ್ ಯು.